ಇದನ್ನ ಇವತ್ತು ಈ ಹಾಡ್ನ ಲಾಂಚ್ ಮಾಡೋದಕ್ಕೆ ಅಪ್ಪು ಸರ್ ಎಲ್ಲ ಅಭಿಮಾನಿಗಳು ಇಲ್ಲಿ ಬಂದಿದ್ದಾರೆ. ಅವರನ್ನೆಲ್ಲರನ್ನೂ ವೇದಿಕೆ ಮೇಲೆ ಕರೆಯೋದಕ್ಕೆ ಇಷ್ಟಪಡ್ತೀನಿ. ನರಸಿಂಹಮೂರ್ತಿ ಸರ್ ಮೇಲ್ ಬರಬೇಕು, ಚೇತನ್ ಸರ್ ಮತ್ತೆ ಮುರಳಿ ಅವರು ಬನ್ನಿ, ಅಭಿ ಮನು ಬಿಜಾಪುರದಿಂದ ಬಂದಿದ್ದಾರೆ ಅಭಿಮಾನಿಗಳು ಈ ಒಂದು ಇದನ್ನ ಲಾಂಚ್ ಮಾಡೋದಕ್ಕೆ. ಸಚಿನ್ ದಯವಿಟ್ಟು ಬನ್ನಿ. ಪ್ರಶಾಂತ್ ಕಡೂರಿಂದ ಬಂದಿದ್ದಾರೆ. ಸೊ ಕರೆಗೆ ಅಂದ್ರೆ ಒಂದೇ ಒಂದ್ ಕರೆಗೆ ಹೋಗ್ಬಿಟ್ಟು ಈ ತರ ಒಂದು ಮಾಡ್ಬೇಕು ನೀವು ಅಂತ ಕೇಳ್ತಿದಂಗೆ ಬಂದ್ರು. ಮುರಳಿ ದಯವಿಟ್ಟು ಬನ್ನಿ ವೇದಿಕೆ, ಬನ್ನಿ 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 ನೋಡ್ರಿ ಬನ್ನಿ ಬನ್ನಿ. ನಾನು ಫಸ್ಟ್ ಸಿನಿಮಾ ಮೇಕಿಂಗ್ ಮಾಡಿರೋದ್ರು ಬನ್ನಿ. ಸೊ ನಿಮ್ಮೆಲ್ಲರ ಸಾಗರ್ ಬನ್ನಿ. ಸೊ ನಿಮ್ಮೆಲ್ಲರ ಸಮ್ಮುಖದಲ್ಲಿ ಅಂದ್ರೆ ನನಗೆ ಗೊತ್ತಿಲ್ಲ, ಇದೊಂದು ಥಾಟ್ ನನ್ಗೆ ಹೊಳಿತಾ ಇತ್ತು. ಯಾಕೆಂದ್ರೆ ನಾವೀಗ ಅಪ್ಪು ಸರ್ನ ಕಾಣೋದು ನಿಮ್ಮ ಮೂಲಕನೇ ಕಾಣೋದು. ಯಾಕೆಂದ್ರೆ ಅಪ್ಪು ಸರ್ನ ನಾವು ಅಪ್ಪು ಸರ್ನ ಕಾಣೋದಕ್ಕೆ ಹೋಗ್ಬೇಕಾದ್ರೆ ನಾವು ಒಬ್ಬ ಅಪ್ಪು ಸರ್ನೇ ತಲೆಲಿಟ್ಕೊಂಡು ಹೋಗ್ತಿದ್ವಿ. ಬಟ್ ಇವತ್ತು ಗಲ್ಲಿ ಗಲ್ಲಿ ಒಂದು ಕಾರ್ನರ್ ಇಂದ ಹಿಡಿದು ಎಲ್ಲಾ ಕಡೆ ಅಪ್ಪು ಸರ್ನ ತುಂಬಿಸಿದಿರ ನೀವು. ಅಂದ್ರೆ ಅಪ್ಪು ಸರ್ನ ಒಂದು ಡೈಲಿ ಹೆಂಗೆ ಪ್ರಾತಃಸ್ಮರಣೀಯರು ಅಂತ ಹೆಂಗೆ ನಾವು ಅಂತೀವಲ್ಲ, ಆ ರೀತಿ ನೆನೆಯೋ ರೀತಿ ನೀವು ಮಾಡಿದ್ದೀರಾ. ಸೊ ನಿಮ್ಗಳ ಮೂಲಕ ಈ ಹಾಡ್ನ ರಿಲೀಸ್ ಮಾಡಿಸೋದಕ್ಕೆ ನನಗೆ ಬಹಳ ಹೆಮ್ಮೆ ಇದೆ. ಸೊ ದಯವಿಟ್ಟು ನೀವೆಲ್ಲರೂ ಒಂದೆರಡು ಮಾತಾಡಿ ಈ ಹಾಡ್ನ ಲಾಂಚ್ ಮಾಡಬೇಕು ಅಂತ ಕೇಳ್ಕೊತೀನಿ. ಥ್ಯಾಂಕ್ ಯು. ಎಲ್ರಿಗೂ ನಮಸ್ಕಾರ. ಇವತ್ತು ನಮ್ಮ ಪವನ್ ಒಡೆಯರ್ ಸರ್ ಅವರು ಪ್ರಪ್ರಥಮ ಬಾರಿಗೆ ಅವರದೇ ಆದ ಒಂದು ಕಂಬೈನ್ಸ್ ಒಡೆಯರ್ ಕಂಬೈನ್ಸ್ ಅನ್ನ ಒಡೆಯರ್ ಮೂವೀಸ್ ಮುಖಾಂತರ ನಮ್ಮ ಜಾನಪದ ಹಿನ್ನೆಲೆ ಇಟ್ಕೊಂಡು ಅವರು ಡೊಳ್ಳು ಸಿನಿಮಾನ ಮಾಡಿದ್ದಾರೆ. ಅದಕ್ಕೆ ಇವಾಗ ಏನು ಜಾನಪದ ನಶಿಸಿ ಹೋಗ್ತಾ ಇರೋ ಅಂಥ ಕಾಲದಲ್ಲಿ ಅವರು ಆ ಒಂದು ಜಾನಪದ ಸೊಗಡು ಉಳ್ಳ ಒಂದು ಉತ್ತಮ ಸದಾಭಿವೃದ್ಧಿ ಚಿತ್ರಗಳನ್ನ ಈಗಾಗಲೇ ನಮಗೆ ನಮ್ಮ ಕರ್ನಾಟಕ ನಾಡಿಗೆ ಕೊಟ್ಟಿದ್ದಾರೆ. ಅವರು ಈ ಡೊಳ್ಳು ಸಿನಿಮಾನ ಅವ್ರದೇ ಆದ ಒಂದು ಮೂವೀಸಲ್ಲಿ ಮಾಡ್ತಾ ಇರೋದಕ್ಕೆ ನಾವು ಇಡೀ ಕರ್ನಾಟಕ ಜನತೆ ಅವರಿಗೆ ಧನ್ಯವಾದಗಳನ್ನ ಅರ್ಪಿಸ್ತಾ ಇದ್ದೀವಿ. ಜೊತೆಗೆ ಅವ್ರಿಗೆ ಒಂದು ಶುಭ ಕೋರ್ತೇವೆ. ಅವರು ಸಿನಿಮಾ ಈಗಾಗಲೇ ತುಂಬ ಹಿಟ್ ಆಗಿದೆ. ಈಗ ನಾಡಿನ ಪ್ರಖ್ಯಾತ ಇವರೆಲ್ಲ ನೋಡಿದ್ದಾರೆ. ನಿನ್ನೆ ತಾನೇ ನಮ್ಮ ಮಾಜಿ ಮುಖ್ಯಮಂತ್ರಿ ಸಿದ್ದರಾಮಯ್ಯ ಸಹ ಆ ಸಿನಿಮಾನ ನೋಡಿ ತುಂಬ ಮೆಚ್ಚುಗೆ ವ್ಯಕ್ತಪಡಿಸಿದ್ದಾರೆ. ಇಡೀ ಸಿನಿಮಾನ ಪೂರ್ತಿ ಅವರು ಒಂದೂವರೆ ಗಂಟೆ ಕಾಲ ಕುತ್ಕೊಂಡು ನೋಡಿ ಅದಕ್ಕೆ ಒಂದು ಉತ್ತಮ ಪ್ರತಿಕ್ರಿಯೆ ಕೊಟ್ಟಿದ್ದಾರೆ. ಜೊತೆಗೆ ಹಲವಾರು ಜನ ಈಗಾಗಲೇ ಅವರು ರಾಷ್ಟ್ರ ಪ್ರಶಸ್ತಿಗೂ ಸಹ ಒಂದು ಇದು ಸಿಕ್ಕಿರೋಂಥ ಒಂದು ಚಿತ್ರ ಬರೀ ಇವಾಗ ಉಳಿದ ಒಂದು ಪ್ರೇಕ್ಷಕರು ಅದನ್ನು ಮೆಚ್ಚುಗೆ ವ್ಯಕ್ತಪಡಿಸಿ ಆ ಸಿನಿಮಾನ ಬಿಗ್ ಹಿಟ್ ಮಾಡೇ ಮಾಡ್ತಾರೆ. ಜೊತೆಗೆ ನಮ್ಮ ಇಡೀ ಕರ್ನಾಟಕ ನಮ್ಮ ಪವನ್ ಒಡೆಯರ್ ಸರ್ ಜೊತೆ ಇರುತ್ತೆ. ಜೊತೆಗೆ ಈಗಾಗಲೇ ಈಗ ಅಪ್ಪು ಸರ್ ಬಗ್ಗೆ ಪವನ್ ಒಡೆಯರ್ ಸರ್ ಹೇಳಿದ್ರು. ಅಪ್ಪು ಸರ್ ಹಲವಾರು ಆತ್ಮೀಯರಲ್ಲಿ ಪವನ್ ಸರ್ ಅವರು ಸಹ ಒಬ್ರು ಅಗ್ರಗಣ್ಯರು. ನಾವು ನೋಡಿದ ರೀತಿಯಲ್ಲಿ ಅವರು ಇವತ್ತು ಇದ್ದಿದ್ರೆ ಇವತ್ತು ಆ ಸಿನಿಮಾನ ಅವರು ಲಾಂಚ್ ಮಾಡ್ತಾ ಇದ್ರು. ಇವತ್ತು ನಮ್ಮ ಒಂದು ಅಭಿಮಾನಿಗಳಿಗೆ ಈ ಅವಕಾಶ ಪವನ್ ಒಡೆಯರ್ ಸರ್ ಕೊಟ್ಟಿದ್ದಾರೆ. ಅವರಿಗೆ ನಾನು ಇಡೀ ಕರ್ನಾಟಕ ಜನತೆ ಜೊತೆಗೆ ನಮ್ಮ ರಾಜವಂಶದ ಅಭಿಮಾನಿಗಳು ಮತ್ತು ಜೊತೆಗೆ ನಮ್ಮ ಅಪ್ಪು ಸರ್ ಅಭಿಮಾನಿಗಳ ವತಿಯಿಂದ ಪವನ್ ಒಡೆಯರ್ ಸರ್ಗೆ ಮತ್ತು ಅವರು ಇಡೀ ತಂಡಕ್ಕೆ ನಾನು ಅವರಿಗೆ ಧನ್ಯವಾದಗಳನ್ನು ತಿಳಿಸಿ ಜೊತೆಗೆ ಈ ಒಂದು ಸಿನಿಮಾ ತುಂಬ ಹಿಟ್ಟಾಗಲಿ. ಈಗಾಗಲೇ ಹಲವಾರು ಚಲನಚಿತ್ರ ಅಂತಾರಾಷ್ಟ್ರೀಯ ಚಲನಚಿತ್ರೋತ್ಸವದಲ್ಲೂ ಸಹ ಆ ಚಿತ್ರ ಒಳ್ಳೆ ಮೆಚ್ಚುಗೆ ವ್ಯಕ್ತಪಡಿಸಿದೆ. ಈಗ ನಮ್ಮ ಪ್ರೇಕ್ಷಕರ ವಲಯ ಅದನ್ನ ಖಂಡಿತ ಅದನ್ನು ಒಪ್ಕೊಳ್ಳುತ್ತೆ. ಜೊತೆಗೆ ಇಡೀ ತಂಡ ಅವ್ರಿಗೆ ನಮ್ಮ ಒಂದು ಇಡೀ ನಮ್ಮ ಟೀಮ್ ಅವ್ರಿಗೆ ಮತ್ತೊಮ್ಮೆ ಅವ್ರಿಗೆ ಒಂದು ಶುಭಾಶಯ ಕೋರಿ ಜೊತೆಗೆ ಈ ಒಂದು ಉತ್ತಮವಾದ ಕಾರ್ಯಕ್ರಮವನ್ನು ಆಯೋಜಿಸಿರುವ ನಮ್ಮ ಪವನ್ ಒಡೆಯರ್ ಸರ್ಗೆ ಮತ್ತೊಮ್ಮೆ ನಾನು ಧನ್ಯವಾದಗಳನ್ನು ಹೋಗ್ತೀನಿ. ಎಲ್ರಿಗೂ ನಮಸ್ಕಾರ. ಇವತ್ತು ಪವನ್ ಒಡೆಯರ್ ಸರ್ ಮೊದಲಿಗೆ ಅವರು ನಿರ್ಮಾಣ ಮಾಡ್ತಿರುವ ಡೊಲ್ಲು ಚಿತ್ರದ ಹಾಡು ಬಿಡುಗಡೆಗೆ ಕಾರ್ಯಕ್ರಮಕ್ಕೆ ಎಲ್ಲ ಪುನೀತ್ ರಾಜ್ಕುಮಾರ್ ಅಭಿಮಾನಿಗಳನ್ನ ಕರೆದಿರೋದು ಭಾಳ ಸಂತೋಷದ ವಿಷಯ. ಅದರಲ್ಲೂ ಜನಪದ ಇವತ್ತು ಯಾರು ಬಳಸ್ತಾ ಇಲ್ಲ, ಅದರಿಂದ ಇದು ಜನಗಳಿಗೆ ಒಂದು ಮೆಸೇಜು, ಏನು ಡೊಲ್ಲು ಸಿನಿಮಾದಲ್ಲಿ ಏನಿದೆ ಅಂತ ಅದು ತೋರಿಸ್ಕೊಡ್ತಾರಿಂದ ಡೊಲ್ಲು ಚಿತ್ರ ಇದೇ 26ನೇ ತಾರೀಕು ರಾಜ್ಯಾದ್ಯಂತ ಬಿಡುಗಡೆ ಆಗ್ತಿದೆ. ಅದರಿಂದ ಎಲ್ಲ ಅಪ್ಪು ಪುನೀತ್ ರಾಜ್ಕುಮಾರ್ ಅಭಿಮಾನಿಗಳು ಆ ಚಿತ್ರಕ್ಕೆ ಶುಭ ಕೋರ್ತಾ ಇದ್ದಾರೆ. ಹಾಗೂ ಡೊಲ್ಲು ಚಿತ್ರ
ರಾಷ್ಟ್ರ ಪ್ರಶಸ್ತಿಗೆ ಆಯ್ಕೆ ಆಗಿರೋದು ಬಹಳ ಸಂತೋಷ ವಿಷಯ. ಇನ್ನು ಹೆಚ್ಚು ಸಿನಿಮಾಗಳು ಬರಲಿ ಪವನ್ ಒಡೆಯರ್ ಮೂವೀಸ್ ಇಂದ. ಇಡೀ ಕರ್ನಾಟಕ ಜನತೆ ಅವ್ರ ಜೊತೆ ಇರುತ್ತೆ. ಎಲ್ಲ ಪುನೀತ್ ರಾಜ್ಕುಮಾರ್ ಅಭಿಮಾನಿಗಳು ಅವ್ರಿಗೆ ಶುಭ ಕೋರ್ತವ್ರೆ. ತುಂಬಾ ಧನ್ಯವಾದಗಳು. ಎಲ್ಲರಿಗೂ ನಮಸ್ಕಾರ. ಮೊದಲನೇದಾಗಿ ಪುನೀತ್ ರಾಜ್ಕುಮಾರ್ ಅಭಿಮಾನಿಗಳ ಕಡೆಯಿಂದ ತುಂಬಾ ಥ್ಯಾಂಕ್ಸ್ ಹೇಳ್ತೀನಿ ಪವನ್ ಒಡೆಯರ್ಗೆ, ನಮಗೆ ಒಂದು ಆಪರ್ಚುನಿಟಿ ಕೊಟ್ಟಿದ್ದಕ್ಕೆ ಈ ಇವೆಂಟ್ಗೆ. ಆಕ್ಚುಲಿ ಅಪ್ಪು ಅವರೇ ಮಾಡಬೇಕಾಗಿದ್ದು ಇದಕ್ಕೆ ನಮಗೆ ಕೊಟ್ಟಿರೋದು ನಮಗೆ ಹೇಳ್ಕೊಳಕ್ ಆಗದೇ ಇರೋ ಅಷ್ಟು ಸಂತೋಷ. ಬಟ್ ಅಷ್ಟೇ ದುಃಖ ಆಗ್ತಾ ಇದೆ, ಅವ್ರ ಕೈಯಲ್ಲಿ ಲಾಂಚ್ ಆಗಬೇಕಾಗಿರೋದು ನಾವು ಮಾಡ್ತಾ ಇದೀವಲ್ಲ ಅನ್ನೋ ಒಂದು ಬೇಜಾರಿದೆ. ಆದ್ರೂ ಪವನ್ ಒಡೆಯರ್ ಒಡೆಯರ್ ಮೂವೀಸಿಂದ ಬಂದಿರೋ ಮೊದಲನೇ ಫಿಲಮು, ಮತ್ತು ಇಂಟರ್ನ್ಯಾಷನಲ್ ಆಲ್ರೆಡಿ ಅವಾರ್ಡ್ಗಳು ಬಂದಿದೆ, ನ್ಯಾಷನಲಲ್ಲೂ ಬಂದಿದೆ, ಮುಂದಕ್ಕೂ ಇದೇ ರೀತಿ ಅವರ ಎಲ್ಲ ಮೂವಿಗಳು ಅವಾರ್ಡ್ಗಳು ತೊಗೊಂಡು ಎಲ್ಲರಿಗೂ ಸೂಪರ್ ಹಿಟ್ ಆಗಲಿ, ಮತ್ತು ಇಡೀ ತಂಡಕ್ಕೆ ವೈಯಕ್ತಿಕವಾಗಿ ಮತ್ತು ಇಡೀ ರಾಜವಂಶದ ಪರವಾಗಿ ಅಭಿನಂದನೆ ಸಲ್ಲಿಸ್ತೀನಿ. ಎಲ್ಲರಿಗೂ ನಮಸ್ಕಾರ. ಪವನ್ ಸರ್, ನಿಮ್ಮ ಮೇಲೆ ಇದ್ದಿದ್ದ ಗೌರವ ಇನ್ನೂ ಜಾಸ್ತಿ ಆಗ್ತಾ ಇದೆ. ಏನಕ್ಕೆ ಅಂತಂದರೆ, ಎಲ್ಲರೂ ಒಂದು ಕಮರ್ಷಿಯಲ್ ಚಿತ್ರ ಮಾಡಬೇಕು, ಹಣ ಮಾಡಬೇಕು ಅನ್ನೋ ಕಾಲದಲ್ಲಿ ಈ ಒಂದು ನಶಿಸಿ ಹೋಗ್ತಾ ಇರೋಂಥ ಈ ಒಂದು ಕಲೆನ ಮೇಲಕ್ಕೆ ತರಬೇಕು, ಅದನ್ನು ಪ್ರೋತ್ಸಾಹ ಮಾಡಬೇಕು ಅಂದ್ಕೊಂಡಿದ್ದೆ. ನಿಮ್ಮ ಥಾಟ್ಗೆ ನಮ್ಮದೊಂದು ಹ್ಯಾಟ್ಸ್ ಆಫ್ ಸರ್, ಥ್ಯಾಂಕ್ ಯು ಸೋ ಮಚ್ ಫಾರ್ ದಟ್. ಆ್ಯಂಡ್ ಅಪ್ಪು ಸರ್ ನಿಮ್ಮ ಜೊತೆ ಹೇಗಿದ್ರು ಅದನ್ನೆಲ್ಲ ನಾವು ನೋಡಿಕೊಂಡೇ ಬಂದಿದ್ದೀವಿ ತುಂಬ ದಿನದಿಂದ. ಎರಡು ಸಿನಿಮಾ ಮಾಡಿದ್ದೀರಾ, ನಾವು ನಿಮಗೆ ಆಭಾರಿ ಆಗಿದ್ದೀವಿ ಅದಕ್ಕೂ. ಜೊತೆಗೆ ಈ ಒಂದು ಸಿನಿಮಾ, ಒಂದು ಡೊಳ್ಳು ಸಿನಿಮಾ, ಈ ಒಂದು ಹೆಚ್ಚಿನ ರೀತಿಯಲ್ಲಿ ಒಂದು ಎಲ್ಲರ ಪ್ರಶಂಸೆಗೆ ವ್ಯಕ್ತ ಆಗ್ತಾ ಇರೋ ಟೈಮಲ್ಲಿ ನಾನು ಅದಕ್ಕೆ ಅಭಿನಂದನೆ ತಿಳಿಸೋಕೆ ಇಷ್ಟಪಡ್ತೀನಿ. ಥ್ಯಾಂಕ್ ಯು ಸೋ ಮಚ್. ಎಲ್ರು ನಮಸ್ಕಾರ. ಇವತ್ತು ಅಪ್ಪು ಸರ್ ಇದ್ದಿದ್ರೆ ಅವ್ರ ಸ್ಟೇಜ್ ಮೇಲೆ ನಿಂತ್ಕೊಂಡು ನಮ್ಮನ್ನೆಲ್ಲ ಫ್ರೆಂಡ್ಲೈನ್ ಕುಳಿಸ್ಕೊಂಡು ಫಂಕ್ಷನ್ ನಡೆಸ್ತಾ ಇದ್ರು. ಇವತ್ತು ನಮ್ಮನ್ನೆಲ್ಲ ಸ್ಟೇಜಲ್ಲಿ ಕರೆಸ್ಬಿಟ್ಟು ಅವ್ರು ಎಲ್ಲರೂ ನಿಂತ್ಕೊಂಡು ನೋಡ್ತಾ ಇದ್ದಾರೆ. ಪವನ್ ಸರ್ಗೆ ತುಂಬ ಥ್ಯಾಂಕ್ಸ್ ಹೇಳೋದಕ್ಕೆ ಇಷ್ಟಪಡ್ತೀನಿ. ಪವನ್ ಸರ್ ಎರಡು ಸಿನಿಮಾ ಮಾಡಿದ್ದಾರೆ, ತುಂಬ ಪುಣ್ಯ ಮಾಡಿದ್ದಾರೆ ಅವರು ಕೂಡ. ಅವ್ರನ್ನ ತುಂಬ ಜನ ಅಭಿಮಾನಿಗಳಿಗೆ ಸ್ವಂತ ಅಣ್ಣ ಥರ ಇದ್ದಾರೆ. ಆ್ಯಕ್ಚುಲಿ ನಮ್ಮೆಲ್ಲ ಅಷ್ಟು ಜನ ಟ್ರೀಟ್ ಮಾಡ್ತಾ ಇದ್ರು, ಇವತ್ತು ಕೂಡ ನೋಡಿ ಸ್ಟೇಜ್ ಮೇಲೆ ಕರೆಸಿದ್ದಾರೆ. ಇದು ನಾವು ಯಾವತ್ತೂ ಮರೆಯಲ್ಲ ಸರ್. ನಾವು ರಾಜವಂಶ ಅಭಿಮಾನಿಗಳು ಸದಾ ನಿಮ್ಮ ಜೊತೆ ಇರ್ತೀವಿ. ಶಿವಣ್ಣ ಒಂದು ಫಿಲಮ್ ಮಾಡಿ ಈ ನಮ್ಮ ಮಾಡ್ತಾನೆ ಇರಲಿ ಸರ್ ಜೊತೆ ಇರಲಿ ಸರ್ ನೀವು. ಆ್ಯಂಡ್ ಅಪ್ಪು ಸರ್ ಯಾವತ್ತೂ ಇದ್ದಾರೆ, ಇಲ್ಲಿರೋ ಪ್ರತಿಯೊಬ್ಬರು ಮನಸ್ಸಲ್ಲೂ ಇದ್ದಾರೆ, ನಮ್ಮಲ್ಲೂ ಇದ್ದಾರೆ, ಎಲ್ಲ ಕಡೆ ಇದ್ದಾರೆ. ಇಲ್ಲ ಅಂತ ಅನ್ಕೊಳ್ಳೋಕೆ ಇಷ್ಟ ಆಗಲ್ಲ. ಆ್ಯಂಡ್ ಡೊಳ್ಳು ಸಿನಿಮಾ ಒಳ್ಳೇದಾಗಲಿ, ಅದು 100 ತೋರಿಸಲಿ ಅಂತ ಹೇಳ್ತೀನಿ. ಆಲ್ ದ ಬೆಸ್ಟ್ ಸರ್. ಎಲ್ರಿಗೂ ನಮಸ್ಕಾರ. ಅಪ್ಪುವ ಅಭಿಮಾನಿಗಳನ್ನ ಒಂದು ಈ ಮಟ್ಟಿಗೆ ಒಂದು ಈ ವೇದಿಕೆ ಮೇಲೆ ನಿಲ್ಲಿಸಿ ಈ ಒಂದು ಹಾಡನ್ನ ಬಿಡುಗಡೆ ಮಾಡ್ತಾ ಇರೋ ಪವನ್ ಸರ್ಗೆ ಒಳ್ಳೆಯದಾಗಲಿ ಮತ್ತು ಧನ್ಯವಾದಗಳು. ಅಪ್ಪುವ ಅಭಿಮಾನಿಗಳು ಅಂದರೆ ಒಂದು ಥಿಯೇಟ್ರ್ ಮುಂದೆ ಕೂಗಿ ಅವ್ರನ್ನ ಆರಾಧಿಸ್ತಾ ಇದ್ರು. ಈ ಮಟ್ಟಿಗೆ ಮುಂದೆ ಫ್ರಂಟ್ ಲೈನಲ್ಲಿ ನಿಲ್ಲಿಸಿ ಈ ವೇದಿಕೆ ಮೇಲೆ ನಿಲ್ಲಿಸಿ ಸಾಂಗ್ನ ರಿಲೀಸ್ ಮಾಡಿಸ್ತಾ ಇರೋದಕ್ಕೆ ತುಂಬ ಥ್ಯಾಂಕ್ಸ್ ಸರ್. ಮತ್ತು ಇಲ್ಲೆಲ್ಲ ಕೂತ್ಕೊಂಡು ಅಪ್ಪು ಬಾಸ್ ನೋಡ್ತಾ ಇದ್ರೆ ಇದನ್ನ ಮೆಚ್ಚಿ ನಿಮ್ಗೆ ಆಶೀರ್ವಾದ ಮಾಡೇ ಮಾಡ್ತಾರೆ. ಮತ್ತೆ ಡೊಳ್ಳು ಚಿತ್ರ ಆಶೀರ್ವಾದ ಮಾಡಿದ್ದಾರೆ, ಮತ್ತೆ ಚಿತ್ರಕ್ಕೂ ಆಶೀರ್ವಾದ ಹಿಂಗೆ ಮಾಡ್ತಾ ಇರಲಿ. ಮತ್ತೆ ಡೊಳ್ಳು ಚಿತ್ರ ಹೆಸರಲ್ಲೇ ಇದೆ, ಸೌಂಡ್ ಒಳ್ಳೆ ಸೌಂಡ್ ಮಾಡ್ಲಿ, ಒಳ್ಳೇದಾಗ್ಲಿ ಸರ್. ಆಲ್ ದಿ ಬೆಸ್ಟ್. ಎಲ್ಲರಿಗೂ ನಮಸ್ತೆ. ಫಸ್ಟ್ ಆಫ್ ಆಲ್ ಥ್ಯಾಂಕ್ಸ್ ಟು ಪವನ್ ಸರ್ ಅಂಡ್ ಮೈ ಬಿಗ್ ಬ್ರದರ್ ಮುರಳಿ ಅಣ್ಣ, ಈ ಒಂದು ಆಪರ್ಚುನಿಟಿ ಕೊಟ್ಟಿದ್ದೆ. ಎಲ್ಲ ಅಪ್ಪು ಫ್ಯಾನ್ಸ್ನ ಕರೆಸ್ಬಿಟ್ಟು ಅವ್ರ ಕಡೆಯಿಂದ ಲಾಂಚ್ ಮಾಡಿಸ್ಬೇಕಂತ ಹೇಳಿ ಪವನ್ ಒಂದು ಕಾನ್ಸೆಪ್ಟ್ ಅನ್ನು ಚೆನ್ನಾಗಿ ಇಟ್ಕೊಂಡಿದ್ದಾರೆ. ಐ ವಿಶ್ ಯು ಗುಡ್ ಲಕ್ ಫಾರ್ ಟೀಮ್ ಪವನ್. ಥ್ಯಾಂಕ್ ಯು. ಎಲ್ರಿಗೂ ನಮಸ್ಕಾರ. ಪವನ್ ಸರ್ ನನಗೆ ಮುರಳಿ ಅವ್ರ ಬಗ್ಗೆ ಹೇಳಬೇಕು. ಬಹುಶಃ ಅದು ಹೆಂಗೆ ಅಭಿಮಾನ ಅನ್ನೋದು ಹೆಂಗಿರುತ್ತೆ ಅನ್ನೋದನ್ನ ಅದಕ್ಕೊಂದು ರೂಪ ಇದ್ರೆ ಅದಕ್ಕೆ ಮುರಳಿ ಅಂತ ಹೇಳ್ಬೋದು. ಅಷ್ಟೇ ಹೇಳೋದಕ್ಕಾಗುತ್ತೆ ನಮಗೆ. ಆ್ಯಕ್ಚುಲಿ ನಾನು ಪವನ್ ಸರ್ನ ಅಂದರೆ ಸಿನಿಮಾ ಅವರು ಅಪ್ಪು ಸರ್ ಜೊತೆ ಮಾಡ್ಕೊಂಡು ಬಂದಾಗಿಂದನೂ ಪರಿಚಯ ನನಗೆ. ಅವ್ರಿಗೆ ಅವ್ರ ಮೇಲೆ ಇದ್ದಿದ್ದ ಪ್ರೀತಿ ಮತ್ತು ಅವ್ರ ಬಗ್ಗೆ ಪ್ರೀತಿ ಅನ್ನೋಕ್ಕಿಂತ ತುಂಬ ಗೌರವ ಅಪ್ಪು ಸರ್ ಮೇಲೆ ಪವನ್ ಸರು. ಯಾವಾಗಲೂ ಅವ್ರ ಬಗ್ಗೆ ತುಂಬಾ ಮಾತಾಡ್ತಾ ಇದ್ವಿ ನಾವು ಯಾವಾಗಲೂ ಸಿಕ್ಕಿದಾಗಲ್ಲ. ಮತ್ತು ಈ ಸಿನಿಮಾದು ಡೊಳ್ಳು ಸಿನಿಮಾ ಈ ಥರ ಮಾಡ್ತಾ ಇದ್ದೀನಿ ಸರ್ ಅಂತ ಹೇಳಿದ್ರು. ಓಕೆ ವೆರಿ ಗುಡ್ ಮಾಡಿ ಬ್ರದರ್ ಅಂತ ಹೇಳಿದೆ. ಆಮೇಲೆ ಸರ್ ಈ ಥರ ಅಪ್ಪು ಸರ್ ಬೇರೆ ಇಲ್ಲ, ಅವರು ಇಲ್ದಿರೋದನ್ನ ಆ ಪ್ರೆಸೆನ್ಸ್ ಅಂದರೆ ಅವ್ರು ಇಲ್ದಿರೋದನ್ನ ಹಿಂಗೆ ತುಂಬೋದು ಅಂದಾಗ ಒಂದು ಸರ್ ಹೇಳಿದ್ರು, ಇಲ್ಲ ಸರ್ ಅವ್ರ ಅಭಿಮಾನಿಗಳನ್ನೆಲ್ಲ ಕರೆಸೋಣ, ಅವ್ರ ಅಭಿಮಾನಿಗಳ ಸಮ್ಮುಖದಲ್ಲಿ ಅವ್ರ ಕೈಲಿ ಮಾಡ್ಸೋಣ ಅಂತ ಅಂದ್ಕೊಂಡು ಇಂಥ ಮನುಷ್ಯ ಆಗಿರು ಯಪ್ಪ, ಅವ್ರನ್ನ ಎಷ್ಟು ಪ್ರೀತಿ ಮಾಡ್ತಾರೆ ಮತ್ತು ಅವ್ರನ್ನ ಎಲ್ಲ ಕಡೆ ಕಾಣ್ತಾ ಇದ್ದಾರೆ ಅವರು. ಅವ್ರೇನೋ ಇವ್ರು ಹೇಳ್ದಂಗೆ ಕಮರ್ಷಿಯಲ್ ಮೂವಿ ಮಾಡೋ ಜಾಗದಲ್ಲಿ ಇವತ್ತು ಡೊಳ್ಳು ಅನ್ನೋಂಥ ಒಂದು ಸೊಗುಡಿಟ್ಕೊಂಡು ಹಳ್ಳಿ ಸೊಗುಡಿಟ್ಕೊಂಡು ಸಿನಿಮಾ ಮಾಡೋದು ತುಂಬ ಕಷ್ಟ ಇದೆ.
ಅವರು ಮನಿ ಮೈಂಡೆಡ್ ಅಲ್ಲ ಅಯ್ಯಪ್ಪ. ಅದೇ ಈಗೇನು ಪಿ ಆರ್ ಕೆ ಸಂಸ್ಥೆ ಹುಟ್ಟಾಕ್ದಾಗ ಅಪ್ಪು ಸರ್ ಹಚ್ತಾನೆ, ದೊಡ್ಡ ದೊಡ್ಡವ್ರು ಸಿನಿಮಾ ಮಾಡ್ಬೋದಾಯ್ತು, ಬಟ್ ಸ್ಟಿಲ್ ಎಲ್ಲ ಹೊಸಬ್ರಿಗೆ ಚಾನ್ಸ್ ಕೊಟ್ರು. ಅದೇ ಥರ ನಮ್ಮ ಅಪ್ಪು ಸರ್, ನಮ್ಮ ಪವನ್ ಸರ್ ಹಚ್ತಾನೆ, ಒಡೆಯರ್ ಮೂವೀಸಿಂದ ಇದೊಂದು ಸಿನಿಮಾ ಮಾಡ್ತಾರೆ, ಇದು ತುಂಬ ದೊಡ್ಡ ಯಶಸ್ಸು ಸಿಗಲಿ. ಅವ್ರಿಗೆ ಯಾವಾಗಲೂ ನಮ್ಮ ಅಪ್ಪು ಸರ್ ಅಭಿಮಾನಿಗಳು ಅವ್ರ ಜೊತೆಗೆ ಇರ್ತೀವಿ, ಯಾವಾಗಲೂ ಅವ್ರ ಜೊತೆ ನಿಂತ್ಕೊಳ್ಳೋಣ. ಓಕೆ, ಇಂಥ ಒಳ್ಳೆ ಕಾನ್ಸೆಪ್ಟ್ ಇಟ್ಕೊಂಡ್ರು ಒಡೆಯರ್ ಸರ್ ಮತ್ತು ಅಪೇಕ್ಷಾ ಮೇಡಮ್, ಇಬ್ಬರಿಗೂ ಒಳ್ಳೇದಾಗಲಿ, ಭಗವಂತ ಅವ್ರಿಗೆ ಆಯುಷ್ ಆರೋಗ್ಯ ಕಾಪಾಡಲಿ.